ನಮಸ್ತೆ. ನಮ್ಮ ಈ ದೊಡ್ಡ ಕರುಳಿನ ಕ್ಯಾನ್ಸರ್ ಸೀರೀಸ್ ಅಲ್ಲಿ ಈ ಸಂಚಿಕೆಯಲ್ಲಿ ನೀವು ದೊಡ್ಡ ಕರುಳಿನ ಕ್ಯಾನ್ಸರ್ಗೆ ರಿಸ್ಕ್ ಫ್ಯಾಕ್ಟರ್ಸ್ ಯಾವುದು, ಯಾವ್ಯಾವ ಅಂಶಗಳಿಂದ ನಮಗೆ ದೊಡ್ಡ ಕರುಳಿನ ಕ್ಯಾನ್ಸರ್ ಬರುತ್ತೆ, ಮತ್ತು ಪ್ರೊಟೆಕ್ಟಿವ್ ಫ್ಯಾಕ್ಟರ್ಸ್ ಯಾವ್ಯಾವುದು, ಯಾವ್ಯಾವ ಅಂಶಗಳು ನಮಗೆ ಪ್ರೊಟೆಕ್ಷನ್ ಕೊಡುತ್ತೆ, ದೊಡ್ಡ ಕರುಳಿನ ಕ್ಯಾನ್ಸರ್ನ ನಾವು ಬರದ ಹಾಗೆ ತಡೆಗಟ್ಟೋದು ಹೇಗೆ ಅಂತ ತಿಳ್ಕೊತೀರಾ? ನಾನು ಡಾಕ್ಟರ್ ಅಪರ್ಣಾ ಶ್ರೀವತ್ಸ. ನಾನು ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ಆಂಕಾಲಜಿಸ್ಟ್ ಆಗಿದ್ದೀನಿ. ಈ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನಮಸ್ತೆ. ನಮ್ಮ ಈ ಸಂಚಿಕೆಯಲ್ಲಿ ನೀವು ದೊಡ್ಡ ಕರುಳಿನ ಕ್ಯಾನ್ಸರ್ಗೆ ರಿಸ್ಕ್ ಫ್ಯಾಕ್ಟರ್ಸ್ ಯಾವ್ಯಾವುದು, ಮತ್ತು ಪ್ರೊಟೆಕ್ಟಿವ್ ಫ್ಯಾಕ್ಟರ್ಸ್ ಯಾವ್ಯಾವುದು, ಹೇಗೆ ದೊಡ್ಡ ಕರುಳಿನ ಕ್ಯಾನ್ಸರ್ ಬರ್ದಲೇ ಇರೋ ಹಾಗೆ ತಡೆಗಟ್ಬೋದು ಅಂತ ತಿಳ್ಕೊತೀರಾ? ದೊಡ್ಡ ಕರುಳಿನ ಕ್ಯಾನ್ಸರ್ ಹೇಗಾಗಿದೆ ಅಂದರೆ, ಅದು ಭಾರತದಲ್ಲಿ ನಾವು ನೋಡೋವಂಥ ಟಾಪ್ 5 ಕ್ಯಾನ್ಸರ್ಸಲ್ಲಿ ದೊಡ್ಡ ಕರುಳಿನ ಕ್ಯಾನ್ಸರ್ ಒಂದಾಗಿದೆ. ಇತ್ತೀಚಿನ ಈ ಲಾಸ್ಟ್ ಒಂದು 30 ವರ್ಷದಲ್ಲಿ ತುಂಬ ಟೈಮ್ ಟ್ರೆಂಡ್ ಚೇಂಜಸ್ ಅಂತ ಹೇಳ್ತೀವಿ. ಅಂದರೆ ಮುಂಚೆ ಅದು 60 ವರ್ಷದ ಮೇಲ್ಪಟ್ಟ ಜನಗಳಲ್ಲಿ ನಾವು ದೊಡ್ಡ ಕರುಳಿನ ಕ್ಯಾನ್ಸರ್ ನೋಡ್ತಾ ಇದ್ವಿ. ಈಗ 50 ವರ್ಷಕ್ಕಿಂತ ಸಣ್ಣವರು 40-50 ವರ್ಷದವರಲ್ಲಿ ದೊಡ್ಡ ಕರುಳಿನ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ನಮಗೆ ರಿಸ್ಕ್ ಫ್ಯಾಕ್ಟರ್ಸ್ನ ತಿಳ್ಕೊಳ್ಳೋದ್ರಿಂದ, ಒಂದು ನಮಗೇನಾದ್ರು ರಿಸ್ಕ್ ಇದ್ದರೆ ನಾವು ಅದಕ್ಕೆ ಮುಂಚಿತವಾಗೇ ಟೆಸ್ಟ್ ಮಾಡಿ ಸ್ಕ್ರೀನಿಂಗ್ ಟೆಸ್ಟ್ಗಳನ್ನ ಮಾಡಿಕೊಂಡು ಮುಂಚಿತವಾಗೇ ಪತ್ತೆ ಮಾಡ್ಕೋಬೋದು. ಮತ್ತು ಅದರ ಪ್ರೊಟೆಕ್ಟಿವ್ ಫ್ಯಾಕ್ಟರ್ಸು, ಯಾವ್ಯಾವ ಅಂಶಗಳಿಂದ ಅದನ್ನ ತಡೆಗಟ್ಬೋದು ಅಂತ ತಿಳ್ಕೊಂಡ್ರೆ, ಮುಂದೆ ನಮಗೆ ಕ್ಯಾನ್ಸರ್ ಬರ್ದಲೇ ಇರೋ ಥರ ನಮ್ಮ ಲೈಫ್ ಸ್ಟೈಲ್ನ ಸಹ ನಾವು ಚೇಂಜ್ ಮಾಡ್ಕೋಬೋದಾಗಿದೆ. ಸೊ ಮೊದಲನೇದಾಗಿ ನಾವು ಈ ದೊಡ್ಡ ಕರುಳಿನ ಕ್ಯಾನ್ಸರ್ಗೆ ರಿಸ್ಕ್ ಫ್ಯಾಕ್ಟರ್ಸ್ ಯಾವ್ಯಾವುದು, ಯಾವ ಅಂಶಗಳಿಂದ ನಮಗೆ ದೊಡ್ಡ ಕರುಳಿನ ಕ್ಯಾನ್ಸರ್ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಈ ದೊಡ್ಡ ಕರುಳಿನ ಕ್ಯಾನ್ಸರ್ನ ರಿಸ್ಕ್ ಫ್ಯಾಕ್ಟರ್ಸಲ್ಲಿ ನಂಬರ್ 1 ಏಜಿಂಗು. ಯಾವುದೇ ಕ್ಯಾನ್ಸರ್ ಇರ್ಬೋದು, ಅದು ಡಿಸೀಸ್ ಆಫ್ ಏಜಿಂಗ್ ಅಂತ ಹೇಳ್ತೀವಿ. ನಮಗೆ ವಯಸ್ಸಾಗ್ತಾ ಆಗ್ತಾ ದೇಹದ ಅನೇಕ ಭಾಗಗಳಲ್ಲಿ ತೊಂದರೆಗಳು ಉಂಟಾಗುತ್ತೆ, ಡೈಲಿ ವೇರ್ ಆ್ಯಂಡ್ ಟೇರ್ ಆಗ್ತಾ ಇರುತ್ತೆ. ದೊಡ್ಡ ಕರುಳೇನಿದೆ ಅದು ನಮ್ಮ ಜೀರ್ಣಾಂಗದಲ್ಲಿ ಲಾಸ್ಟ್ ಭಾಗ, ಅದು ಫುಡ್ಡೆಲ್ಲ ಡೈಜೆಸ್ಟ್ ಆಗದೆ ಇರೋವಂಥ ಫುಡ್ನ ನಾವು ಎಕ್ಸ್ಕ್ರೀಟ್ ಮಾಡುವಂಥ ಒಂದು ಆರ್ಗನ್ ಆಗಿದೆಯಲ್ವಾ. ಸೊ ಇದರಲ್ಲಿ ದಿನನಿತ್ಯ ಅನೇಕ ಚೇಂಜಸ್ ಆಗ್ತಾ ಇರುತ್ತೆ. ಮತ್ತು ಈ ಲೆಟ್ರಿನ್ ಏನಿದೆ ಅದು ಸ್ಟೋರ್ ಆಗಿರುತ್ತೆ. ಬೆಳಗ್ಗೆ ನಾವು ತಿಂದಿದ್ದು ನಾವು ನೆಕ್ಸ್ಟು ಎಕ್ಸ್ಕ್ರೀಟ್ ಮಾಡೋ ತನಕನೂ ಸುಮಾರು 24 ಗಂಟೆಯಿಂದ 48 ಗಂಟೆ ತನಕ ಸ್ಟೋರ್ ಆಗಿರುತ್ತೆ. ಸೊ ಎಷ್ಟೊಂದು ಕೆಮಿಕಲ್ಸು ಅಲ್ಲೇ ಇರುತ್ತೆ, ಅದು ದಿನಾ ದೊಡ್ಡ ಕರುಳಿಗೆ ಡ್ಯಾಮೇಜ್ ಮಾಡ್ತಾ ಇರುತ್ತೆ. ಸೊ ಯಾವಾಗ ಆ ಡ್ಯಾಮೇಜ್ ಮಿತಿ ಮೀರುತ್ತೆ, ಆವಾಗ ಜೀವಕೋಶಗಳು ಕ್ಯಾನ್ಸರ್ ಆಗಿ ಟರ್ನ್ ಆಗೋಗುತ್ತೆ. ಸೊ ಏಜು ಒಂದು ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ. ಮತ್ತು ಸೆಕೆಂಡ್ ಏನಂದರೆ ಜೆನೆಟಿಕ್ ಫ್ಯಾಕ್ಟರ್ಸು, ಅಂದರೆ ಕೆಲವು ಬ್ಯಾಡ್ ಜೀನ್ಸ್ ಇರುತ್ತೆ ನಮ್ಮ ತಂದೆ ತಾಯಿಯಿಂದ, ಅಥವಾ ಅವು ನಮ್ಮ ತಾತಂದರು, ನಮ್ಮ ಅಜ್ಜಿ ತಾತ ತಂದೆ ತಾಯಿ ಅವರಿಂದ ನಮಗೆ ಕೆಲವು ಜೀನ್ಸು ಬಂದ್ಬಿಟ್ಟಿರುತ್ತೆ ನಮ್ಮ ಬಾಡೀಲಿ. ಅದರಿಂದ ನಮಗೆ ಸೆನ್ಸಿಟಿವಿಟಿ ಜಾಸ್ತಿ ಇರುತ್ತೆ. ನೀವು ಕೇಳಿರ್ತೀರ, ಕೆಲವರು ಆಲ್ಕೋಹಾಲ್ ಕುಡಿದ್ರು ಅವ್ರಿಗೆ ಏನು ಪ್ರಾಬ್ಲಮೇ ಆಗಲ್ಲ, ಇನ್ನು ಕೆಲವರು ಸ್ವಲ್ಪ ಲೈಟ್ ಆಲ್ಕೋಹಾಲಿಂದನೇ ಅವ್ರಿಗೆ ಪ್ರಾಬ್ಲಮ್ ಶುರುವಾಗುತ್ತೆ. ಸೊ ಅದು ಜೆನೆಟಿಕ್ ಫ್ಯಾಕ್ಟರ್ಸು, ಅಂದರೆ ನಮ್ಮ ಬಾಡಿ ಅದನ್ನ ಆ ಸ್ಟ್ರೆಸ್ನ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ನಮ್ಮ ಜೀನ್ಸಲ್ಲಿ ಅಂಥ ಅಂಶಗಳು ನಮಗೆ ಬಂದ್ಬಿಟ್ಟಿರುತ್ತೆ. ಸೊ ಎರಡು ಜೆನೆಟಿಕ್ ಸಿಂಡ್ರೋಮ್ಸು, ಇಂಪಾರ್ಟೆಂಟ್ ಸಿಂಡ್ರೋಮ್ಸ್ ಇದೆ. ಒಂದು ಫೆಮಿಲಿಯಲ್ ಅಡಿನೋಮ್ಯಾಟಸ್ ಪಾಲಿಪೋಸಿಸ್ ಅಂತ, ಇನ್ನೊಂದು ಲಿಂಚ್ ಸಿಂಡ್ರೋಮ್ ಅಂತ. ಸೊ ಈ ಥರ ಕೆಲವು ಸಿಂಡ್ರೋಮ್ಸಲ್ಲಿ ಮಲ್ಟಿಪಲ್ ಫ್ಯಾಮಿಲಿ ಮೆಂಬರ್ಸು ಅಫೆಕ್ಟ್ ಆಗ್ತಾ ಇರ್ತಾರೆ. ಸೊ ನಮಗೆ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಂತ, ನಮಗೆ ಫಸ್ಟ್ ಡಿಗ್ರಿ ರಿಲೇಟಿವ್ ಅಂದರೆ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಒಡ ಹುಟ್ಟಿದವರು ಮತ್ತು ನಿಮ್ಮ ಮಕ್ಕಳು, ಈ ಥರ ಅವರು ಫಸ್ಟ್ ಡಿಗ್ರಿ ರಿಲೇಟಿವ್ಸ್. ಅದರಲ್ಲಿ ಯಾರಿಗಾರ ನಿಮ್ಮ ಸಪೋಸ್ ನಿಮ್ಮ ತಾಯಿಗಿದೆ ಅಥವಾ ನಿಮ್ಮ ಅಕ್ಕಂಗಿದೆ ಅಥವಾ ನಿಮ್ಮ ಮಕ್ಕಳಿಗೆ ಬಂತು, ಆ ಥರ ಇದ್ದಾಗ ನಮಗೆ ಫ್ಯಾಮಿಲಿಯಲ್ಲಿ ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ ಅದು. ಮತ್ತು ಅವ್ರಿಗೆ ಯಾವ ಏಜಲ್ಲಿ ಬಂತು, ಅವ್ರಿಗೆ 50 ವರ್ಷಕ್ಕಿಂತ ಕಡಿಮೆ ಏಜಲ್ಲಿ ಅವ್ರಿಗೇನ ಕಾಣಿಸ್ಕೊಂಡ್ರೆ ಆವಾಗ ಅದು ನಾವು ಜೆನೆಟಿಕ್ ಅಂತ ಹೇಳ್ತೀವಿ. ಈಗ 60-70 ವರ್ಷ ಆದಮೇಲೆ ಏಜ್ ರಿಲೇಟೆಡ್ ಕ್ಯಾನ್ಸರ್ ಬಂದರೆ ಅದನ್ನ ನಾವು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳ್ಳಲ್ಲ. ಸೊ ಈ ಥರ ನಿಮಗೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ, ಈಗ ಸಪೋಸ್ ನಿಮ್ಮ ತಾಯಿಗೆ ಅಥವಾ ತಂದೆಗೆ ಈ ಥರ ಕರುಳಿನ ಕ್ಯಾನ್ಸರ್ ಇತ್ತು, ನಿಮಗೆ ಅದು ಹೈ ರಿಸ್ಕ್ ಫ್ಯಾಕ್ಟರ್ ಆಗೋಗ್ಬಿಡುತ್ತೆ. ಅಂಥವ್ರು ಏನು ಮಾಡಿ, ಬರೀ ಹೆದರ್ಕೊಳ್ಳೋದಲ್ಲ, ಅವರು ಹೋಗಿ ಟೆಸ್ಟ್ ಮಾಡಿಸ್ಕೊಂಡಾಗ ನಮಗೆ ಗೊತ್ತಾಗತ್ತೆ ಈ ನಮಗೇನಾದ್ರು ರಿಸ್ಕ್ ಇದೆಯಾ. ಮತ್ತು ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಹುಷಾರಾಗಿರಬೇಕು, ಈ ಮುಂದೆ ಈ ಕ್ಯಾನ್ಸರ್ ಪ್ರೊಟೆಕ್ಷನ್ಗೆ ಏನೇನು ಫ್ಯಾಕ್ಟರ್ಸ್ ಇದೆ ಅದನ್ನೆಲ್ಲ ನಾವು ನೋಡ್ಕೋತಾ ಇರಬೇಕು. ಮೂರನೇದು ಕ್ರಾನಿಕ್ ಇನ್ಫ್ಲಮೇಟ್ರಿ ಕಂಡೀಷನ್ಸ್, ಈ ದೊಡ್ಡ ಕರುಳಿನ ಕೆಲವು ಇನ್ಫ್ಲಮೇಟ್ರಿ ಡಿಸೀಸಸ್ ಇರುತ್ತೆ,
ಅದೇ ಒಂದು ದೊಡ್ಡ ಕಾಯಿಲೆ ಅಂದರೆ ಈ ಕ್ರಾನ್ಸ್ ಡಿಸೀಸು ಅಲ್ಸರೇಟಿವ್ ಕೋಲೈಟಿಸ್ ಅಂತ, ಇದು ದೊಡ್ಡ ಕರುಳನ್ನ ಅಫೆಕ್ಟ್ ಮಾಡೋವಂಥ ಕಾಯಿಲೆಗಳು. ಇಂಥ ಕಾಯಿಲೆ ಇದ್ದವ್ರಿಗೆ ಅವ್ರಿಗೆ ದೊಡ್ಡ ಕರುಳಿನ ಕ್ಯಾನ್ಸರ್ ಬರೋ ರಿಸ್ಕು ಹೈ ರಿಸ್ಕ್ ಇರುತ್ತೆ. ಸೊ ಅಂಥವ್ರಿಗೆ ಏನು ಮಾಡ್ತಾರೆ, ಇಯರ್ಲಿ ಒನ್ಸು ಕೊಲೊನೋಸ್ಕೋಪಿ ಎಲ್ಲ ಮಾಡ್ತಾ ಅವರು ಫಾಲೋ ಅಪ್ ಮಾನಿಟ್ರಿಂಗ್ ಮಾಡ್ತಾ ಇರ್ತಾರೆ. ಕರುಳಿನ ಕ್ಯಾನ್ಸರ್ ಏನಾರ ಶುರು ಆಯ್ತಾ ಇವ್ರಿಗೆ ಅಂತ ಟೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಈ ಮೂರು ನಾವು ನೋಡಿದ್ವಲ್ಲ, ಏಜು, ಜೆನೆಟಿಕ್ಸು ಮತ್ತು ಈ ಕ್ರಾನಿಕ್ ಇನ್ಫ್ಲಮೇಟರಿ ಕಂಡೀಷನ್ಸು, ಇದು ಮೂರು ನಾನ್ ಮಾಡಿಫೈಯಬಲ್, ನಾವು ಮಾಡಿಫೈ ಮಾಡೋಕ್ಕಾಗಲ್ಲ, ನಾವೇನು ಚೇಂಜ್ ಮಾಡೋಕ್ಕಾಗದರೆ ಇರೋ ಅಂಥ ಫ್ಯಾಕ್ಟರ್ಸ್. ಇನ್ನೊಂದು ಇಂಪಾರ್ಟೆಂಟು ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್, ಯಾವ್ದನ್ನ ನಾವು ಚೇಂಜ್ ಮಾಡ್ಬೋದು. ಅದರಲ್ಲಿ ಇಂಪಾರ್ಟೆಂಟ್ ಏನಂದರೆ, ಒಂದು ಒಬಿಸಿಟಿ ಅಂದರೆ ಓವರ್ ವೆಯ್ಟು. ಈಗ ನಮ್ಮ ಇಂಡಿಯಾದಲ್ಲಿ ಏನಾಗಿದೆ, ನಾವು ಇತ್ತ ಡೆವಲಪಿಂಗು ಅಲ್ಲ ಡೆವಲಪ್ಡ್ ಕಂಟ್ರಿನೂ ಅಲ್ಲ, ಅದೊಂಥರ ತ್ರಿಶಂಕು ಥರ ಆಗ್ಬಿಟ್ಟಿದ್ದೀವಿ ನಾವು. ಮುಂಚೆ ನಾವು ಡೆವಲಪಿಂಗ್ ಕಂಟ್ರಿ ಡೆವಲಪಿಂಗ್ ಕಂಟ್ರಿ ಅಂದ್ಬಿಟ್ಟು ಎಲ್ಲ ಕಡೆ ಒಂದು ಬರಗಾಲ ಊಟಕ್ಕೆ ಇರಲಿಲ್ಲ. ಈಗೇನಂದರೆ ಎಲ್ಲ ಅಫೋರ್ಡಬಿಲಿಟಿ ಜಾಸ್ತಿ ಆಗಿದೆ, ನಾವು ಊಟ ಜಾಸ್ತಿ ಸಿಗ್ತಾ ಇದೆ, ನಮಗೆ ದುಡ್ಡು ಕೈಲಿ ಚೆನ್ನಾಗಿ ಓಡಾಡ್ತಾ ಇರುತ್ತೆ. ಸೊ ಜಾಸ್ತಿ ತಿನ್ನೋದು ಆ ಹೊಟ್ಟೆ ಬಾಕ್ತನ ಬಂದ್ಬಿಟ್ಟಿದೆ ನಮಗೆ. ನಾವು ಬರೀ ತಿನ್ನೋದಷ್ಟೇ ಅಲ್ಲ, ಮಕ್ಳಿಗೂ ತುಂಬ ತುಂಬ ತಿನ್ನಿಸ್ತೀವಿ ನಾವು. ಸೊ ನಮ್ಮ ಏನಿದೆ ಊಟದ ಇಂಟೇಕು ಜಾಸ್ತಿ ಆಗಿದೆ, ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗೋಗ್ಬಿಟ್ಟಿದೆ. ಸೊ ಇದರಿಂದ ನಾವು ತುಂಬ ವೆಯ್ಟ್ ಗೇನು ಅತಿಯಾಗಿ ನೋಡ್ತಾ ಇದ್ದೀವಿ. ಯಾವ ವೆಯ್ಟ್ ಗೇನ್ ಇಂಪಾರ್ಟೆಂಟ್ ಅಂದರೆ, ಈ ಒಂದು 30-40 ವರ್ಷದಲ್ಲಿ ರಪ್ಪ ಅಂತ ವೆಯ್ಟ್ ಗೇನ್ ಆಗುತ್ತೆ. ಮುಂಚೆ ಎಲ್ಲ ತೆಳ್ಳಗಿರ್ತಾರೆ, ಅವ್ರದ್ದು ಇದು ಮದುವೆ ಫೋಟೋ ಎಲ್ಲ ನೋಡಿಬಿಟ್ರೆ ನಿಮಗೆ ಅವ್ರ ಗುರ್ತೇ ಹಿಡಿಯೋಕ್ಕಾಗಲ್ಲ. ಆಮೇಲೆ ಮದುವೆ ಆದಮೇಲೆ 30-40 ವರ್ಷದಲ್ಲಿ ತುಂಬ ವೆಯ್ಟ್ ಗೇನ್ ಆಗ್ತಾರಲ್ಲ, ಅಂಥವ್ರಿಗೆ ಈ ಕರುಳಿನ ಕ್ಯಾನ್ಸರ್ ರಿಸ್ಕು ಜಾಸ್ತಿ ಆಗುತ್ತೆ. ಸೊ ಈ ಒಬಿಸಿಟಿ ಅದು ನಮ್ಮ ಕೈಲೇ ಇರುತ್ತೆ, ನಾವು ಸುಮ್ಮನೆ ತಮಾಷೆ ಮಾಡೋದಲ್ಲ ಅವರು ಡುಮ್ಮುಗಿದ್ದಾರೆ ಅಂತ. ಅವ್ರಿಗೆ ಅದರಿಂದ ಹೆಲ್ತ್ ರಿಸ್ಕು ತುಂಬ ಇರುತ್ತೆ, ದೊಡ್ಡ ಕರುಳಿನ ಕ್ಯಾನ್ಸರ್ ಅವ್ರಿಗೆ ಮುಂದೆ ಉಂಟಾಗ್ಬೋದು. ಅದಕ್ಕೆ ನಾವು ಫಿಟ್ ಆಗಿರೋ ಒಂದು ವೆರಿ ಇಂಪಾರ್ಟೆಂಟು, ನಾವು ಓವರ್ ವೆಯ್ಟ್ ಆಗ್ದಂಗೆ ವಾರಕ್ಕೊಂದ್ಸತಿ ಅದಕ್ಕೆ ವೆಯ್ಟ್ ಚೆಕ್ ಮಾಡ್ಕೋತಾ ಇರಬೇಕು. ವೆಯ್ಟ್ ಗೇನ್ ಆಗ್ತಾ ಇದ್ದರೆ ಅದ್ರ ಬಗ್ಗೆ ನಾವು ನಿಗಾ ವಹಿಸ್ಬೇಕು, ಊಟ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಬೇಕು. ಸೆಕೆಂಡ್ ಏನಂದರೆ ಡಯಾಬಿಟೀಸು. ನಾವು ಡಯಾಬಿಟೀಸ್ ಅಂದರೆ ಅಯ್ಯೋ ಬರೀ ಶುಗರ್ ಮಾನಿಟ್ರಿಂಗು ಅವೆಲ್ಲ ಮಾಡಿಕೊಂಡು ಹಾರ್ಟು ಸ್ಟ್ರೋಕು ರಿಸ್ಕು ಅವೆಲ್ಲ ನಾವು ಮಾಡಿಕೊಂಡು ಕಣ್ಣಿನ ಟೆಸ್ಟು ಎಲ್ಲ ಮಾಡಿಸ್ಕೋತಾ ಇರ್ತೀವಿ. ಡಯಾಬಿಟೀಸ್ ಇರೋರಿಗೆ ಈ ಕೋಲನ್ ಕ್ಯಾನ್ಸರ್ ಸಹ ಉಂಟಾಗ್ಬೋದು. ಅದು ಯಾಕೆ ಅಂದರೆ ಅವ್ರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತಿರುತ್ತೆ, ಈ ಇನ್ಸುಲಿನ್ನು ಕೆಲಸನೇ ಮಾಡ್ತಾರಲ್ಲ ಅವ್ರ ಬಾಡಿ ಮೇಲೆ, ಅವ್ರಿಗೆ ಇನ್ಸುಲಿನ್ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಸೊ ಇದರಿಂದ ಇನ್ಸುಲಿನ್ನು ಮತ್ತು ಇನ್ಸುಲಿನ್ ಲೈಕ್ ಗ್ರೋತ್ ಫ್ಯಾಕ್ಟರ್ ಅಂತ ಕೆಲವು ಕೆಮಿಕಲ್ಸು ಅದು ಈ ಕರುಳಿನ ಕ್ಯಾನ್ಸರ್ಗೆ ಅದು ಆಹಾರ, ಅದು ಕರುಳಿನ ಕ್ಯಾನ್ಸರ್ ಉಂಟು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಡಯಾಬಿಟೀಸ್ ಇದ್ದವರು ಸಹ ಅವರು ಈ ಕರುಳಿನ ಕ್ಯಾನ್ಸರ್ ಲಕ್ಷಣಗಳೆಲ್ಲ ತಿಳ್ಕೊಂಡಿರಬೇಕು. ಅವ್ರಿಗೆ ಆ ಥರ ಪ್ರಾಬ್ಲಮ್ಸ್ ಇದ್ದರೆ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡೋದು ಇಂಪಾರ್ಟೆಂಟು. ಮೂರನೇದೇನೆಂದರೆ ಈ ಆಲ್ಕೋಹಾಲ್. ಇತ್ತೀಚೆಗೆ ಆಲ್ಕೋಹಾಲ್ ಎಷ್ಟು ಜಾಸ್ತಿ ಆಗೋಗ್ಬಿಟ್ಟಿದೆ ಇಂಡಿಯಾದಲ್ಲಿ ಅಂದರೆ, ನಮ್ಮ ಇಡೀ ಗ್ಲೋಬಲ್ ನೀವು ಒಂದು ಪ್ರಪಂಚದಾದ್ಯಂತ ನೋಡಿದ್ರೆ ನಮ್ಮ ನಂಬರ್ 5 ಪೊಸಿಷನ್ ಆಲ್ಕೋಹಾಲ್ ಕನ್ಸಂಪ್ಷನಲ್ಲಿ ಇಂಡಿಯಾ. ಸೊ ಆಲ್ಕೋಹಾಲ್ ಇವಾಗ ತುಂಬ ಕಾಮನ್ನು, ಮನೆಯಲ್ಲೇ ಕುಡಿಯೋದು ತುಂಬ ಜಾಸ್ತಿ ಆಗಿದೆ, ಹೆಣ್ಮಕ್ಳಲ್ಲಿ ಕುಡಿಯೋದು ಜಾಸ್ತಿ ಆಗಿದೆ, ಕಾಲೇಜಸ್ಸಲ್ಲಿ ಅದು ತುಂಬ ಅತಿಯಾಗಿ ಆಲ್ಕೋಹಾಲ್ ಸೇವನೆ ಏನಿದೆ ಅದು ಸಹ ಕರುಳಿನ ಕ್ಯಾನ್ಸರ್ಗೆ ಒಂದು ರಿಸ್ಕ್ ಫ್ಯಾಕ್ಟರು. ಅದು ಮಾಡಿಫೈಯಬಲ್, ನಾವು ಚೇಂಜ್ ಮಾಡ್ಬೋದು. ತಂದೆ ತಾಯಿ ಅವರು ಒಂದು ರೋಲ್ ಮಾಡೆಲ್ ಆಗಿ ಮಕ್ಕಳಿಗೆ ಅವ್ರಿಗೆ ಈ ಆಲ್ಕೋಹಾಲ್ನ ಕೆಟ್ಟ ತೊಂದರೆಗಳು ಏನೇನಾಗತ್ತೆ ಅದು ಮಕ್ಕಳಿಗೆ ಅವರು ರೋಲ್ ಮಾಡೆಲ್ಲಾಗಿ ನಿಂತ್ಕೋಬೇಕು. ಮತ್ತು ನೀವು ಆಲ್ಕೋಹಾಲ್ ಸೇವನೆ ಏನಾರು ಇದ್ದರೆ ಆ ಆಲ್ಕೋಹಾಲ್ ಏನು ಮಾಡುತ್ತೆ, ಈ ಕೆಲವು ವಿಟಮಿನ್ಸ್ ಎಲ್ಲ ಅಬ್ಸಾರ್ಪ್ಷನ್, ಈ ಫೋಲಿಕ್ ಆ್ಯಸಿಡ್ ಅಂತ ಒಂದು ವಿಟಮಿನ್ನು ಯೂಶಲಿ ಸೊಪ್ಪು ತರಕಾರಿಗಳೆಲ್ಲ ಇರುತ್ತೆ, ಆಲ್ಕೋಹಾಲ್ ಸೇವನೆಯಿಂದ ಏನಾಗುತ್ತೆ ಅದು ವಿಟಮಿನ್ ಅಬ್ಸಾರ್ಪ್ಷನ್ಗೆ ಅಫೆಕ್ಟ್ ಮಾಡುತ್ತೆ. ಆ ವಿಟಮಿನ್ ಕೊರತೆ ಆದಾಗ ಏನಾಗುತ್ತೆ, ಆವಾಗ ದೊಡ್ಡ ಕರುಳಿನ ಕ್ಯಾನ್ಸರು ಜಾಸ್ತಿ ಆಗುತ್ತೆ. ಮತ್ತು ನಾಲ್ಕನೇದು ಟೊಬ್ಯಾಕೋ. ಸೊ ಈ ನನಗೇನನ್ಸುತ್ತೆ ಈ ಒಬಿಸಿಟಿ, ಟೊಬ್ಯಾಕೋ, ಆಲ್ಕೋಹಾಲ್ ಈ ಮೂರು ಅಂಶಗಳನ್ನ ನೀವು ಕಮ್ಮಿ ಮಾಡಿಬಿಟ್ರೆ ನಿಮ್ಮ ಕ್ಯಾನ್ಸರ್ ರಿಸ್ಕು 1/3 ಅಂದರೆ 3/1 ನಮಗೆ ಇದು ಕ್ಯಾನ್ಸರ್ಗೆ ರಿಸ್ಕು ನಾವು ಕಡಿಮೆ ಮಾಡಿಬಿಡ್ಬೋದು. ಸೊ ಟೊಬ್ಯಾಕೋ ಅಗೇನ್ ಏನು ಮಾಡುತ್ತೆ, ಅನೇಕ ಕಾರ್ಸಿನೋಜನ್ಸ್ ಇರುತ್ತೆ ಟೊಬ್ಯಾಕೋದಲ್ಲಿ.
ಅದು ನೀವು ಚೂ ಮಾಡುವಂಥ ಗುಟ್ಕಾ ಆಗಿರ್ಬೋದು ಅಥವಾ ಸ್ಮೋಕಿಂಗು ಸಿಗರೇಟ್ ಇರ್ಬೋದು, ಅದು ರೆಕ್ಟಲ್ ಈ ಗುದದ್ವಾರದ ಕ್ಯಾನ್ಸರ್ಗೆ ಟೊಬ್ಯಾಕೋ ತುಂಬ ಇಂಪಾರ್ಟೆಂಟ್ ರಿಸ್ಕ್ ಫ್ಯಾಕ್ಟರ್ ಆಗೋಗ್ಬಿಡುತ್ತೆ. ಸೊ ಇವೆಲ್ಲ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸು. ಇದೆಲ್ಲ ನಾವು ಮಾಡಿಫೈ ಮಾಡೋದ್ರಿಂದ ಅದನ್ನ ನಮ್ಮ ದೊಡ್ಡ ಕರುಳಿನ ಕ್ಯಾನ್ಸರ್ ರಿಸ್ಕ್ನ ಕಡಿಮೆ ಮಾಡ್ಬೋದು. ಮತ್ತು ನೀವು ಮಾಡಿಫೈ ಮಾಡ್ಕೊಳ್ಳಿಲ್ಲ ಅಂತ ಇಟ್ಕೊಳ್ಳಿ, ನೀವು ಅಟ್ಲೀಸ್ಟು ಅದರದ್ದು ದೊಡ್ಡ ಕರುಳಿನ ಕ್ಯಾನ್ಸರ್ನ ಲಕ್ಷಣಗಳನ್ನು ತಿಳ್ಕೊಂಡು ಮತ್ತು ಅದರ ಸ್ಕ್ರೀನಿಂಗ್ ಟೆಸ್ಟ್ಗಳನ್ನ ತಿಳ್ಕೊಂಡು ನೀವು ಆ ಟೆಸ್ಟ್ಗಳನ್ನ ಮಾಡಿಸ್ಕೊಳ್ಳೋದ್ರಿಂದ ಸಹ ನೀವು ಅದ್ರ ಬಗ್ಗೆ ಕಾಳಜಿ ವಹಿಸ್ಬೋದು. ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಅಂತಾರಲ್ಲ ಈ ರೆಡ್ ಮೀಟು, ಈ ಮಾಂಸಾಹಾರದಲ್ಲಿ ರೆಡ್ ಮೀಟ್ ಅಂತ ಕರಿತೀವಿ. ಈ ಗೋಮಾಂಸ, ಹಂದಿ ಮಾಂಸ, ಮಟನ್, ಕುರಿ, ಮೇಕೆ ಮಾಂಸ, ಇಂಥ ಮಾಂಸಗಳಲ್ಲಿ ಹಾರ್ಮೋನ್ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಪಾಲಿ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಸ್ ಅಂತ, PAH ಅಂತ. ಸೊ ಇಂಥ ಕೆಮಿಕಲ್ಸು ಉಂಟಾಗೋದ್ರಿಂದ ನಮಗೆ ಕ್ಯಾನ್ಸರ್ ರಿಸ್ಕು ಜಾಸ್ತಿ ಆಗುತ್ತೆ. ಸಾಸೇಜಸ್ಸು, ಬೇಕನ್ಸ್ ಅಂತ, ಈ ಪ್ರಾಸೆಸ್ಡ್ ಮೀಟ್ ಅಂತ ತುಂಬ ಈ ಪಾಶ್ಚಾತ್ಯ ದೇಶಗಳಲ್ಲಿ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಅಂದರೆ ಪ್ರಾಸೆಸ್ ಮಾಡಿ ಮಾಂಸಾಹಾರನ ಅದು ಸ್ಟೋರ್ ಮಾಡ್ತಾರೆ. ಸೊ ಅಂಥ ಸ್ಟೋರ್ಡ್ ಮೀಟ್ ಏನಿದೆ ಅದಂತೂ ತುಂಬ ಹೈ ರಿಸ್ಕ್ ಇದೆ. ಮತ್ತು ಈವನ್ ಅದರ್ವೈಸ್ ಫ್ರೆಶ್, ನಮ್ಮ ಇಂಡಿಯಾದಲ್ಲಿ ಯೂಶಲಿ ಫ್ರೆಶ್ ಮೀಟನ್ನೇ ಯೂಸ್ ಮಾಡ್ತಾರೆ. ಸೊ ಅದರಲ್ಲೂ ಸಹ ಅದು ಪ್ರಾಬಬಲ್ ರಿಸ್ಕ್ ಫ್ಯಾಕ್ಟರ್ ಅಂತ ಕರಿತೀವಿ. ಸೊ ಈ ಮಾಂಸಾಹಾರ ಏನಿದೆ 50 ಗ್ರಾಮು, ದಿನಕ್ಕೆ 50 ಗ್ರಾಮು ಈ ರೆಡ್ ಮೀಟ್ ನಾವು ಸೇವನೆ ಮಾಡಿದ್ರೆ ಅದರಲ್ಲಿ ರಿಸ್ಕು 15% ರಿಸ್ಕು ಜಾಸ್ತಿ ಆಗುತ್ತೆ, ನಮಗೆ ಕ್ಯಾನ್ಸರ್ ರಿಸ್ಕ್ ಬರೋದು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದು ರೆಡ್ ಮೀಟ್ ಏನಿದೆ ಅದರಿಂದ ಡೈರೆಕ್ಟಾಗಿ ಕಾರ್ಸಿನೋಜನ್ಸಿಂದನೇ ನಮಗೆ ಕ್ಯಾನ್ಸರ್ ಉಂಟಾಗ್ಬೋದು, ಅಥವಾ ಅದರಿಂದ ಒಬಿಸಿಟಿ ಉಂಟಾಗುತ್ತೆ, ಓವರ್ ವೆಯ್ಟ್ ಆಗೋದ್ರಿಂದ ಅದರಿಂದನೂ ಸಹ ನಮಗೆ ದೊಡ್ಡ ಕರುಳಿನ ರಿಸ್ಕು ಜಾಸ್ತಿ ಆಗುತ್ತೆ. ಸೊ ಈ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸಲ್ಲಿ ನಮಗೆ ಒಬಿಸಿಟಿ ಅಥವಾ ಓವರ್ ವೆಯ್ಟು, ಈ ರೆಡ್ ಮೀಟು, ಮಾಂಸಾಹಾರ, ಮತ್ತು ಈ ಟೊಬ್ಯಾಕೋ, ಆಲ್ಕೋಹಾಲು, ಡಯಾಬಿಟೀಸ್, ಸೊ ಇಂಥ ಫ್ಯಾಕ್ಟರ್ಸ್ನ ನಾವು ಮಾಡಿಫೈ ಮಾಡೋದ್ರಿಂದ ಸಹ ದೊಡ್ಡ ಕರುಳಿನ ಕ್ಯಾನ್ಸರ್ನ ನಾವು ತಡೆಗಟ್ಬೋದಾಗಿದೆ. ಪ್ರೊಟೆಕ್ಟಿವ್ ಫ್ಯಾಕ್ಟರ್ಸು, ಕೆಲವು ಫ್ಯಾಕ್ಟರ್ಸು ನಮಗೆ ಪ್ರೊಟೆಕ್ಷನ್ ಕೊಡುತ್ತೆ ಈ ಇದು ದೊಡ್ಡ ಕರುಳಿನ ಕ್ಯಾನ್ಸರ್ ಬರ್ದಲೇ ಇರೋ ಹಾಗೆ. ಪ್ರೊಟೆಕ್ಟಿವ್ ಫ್ಯಾಕ್ಟರ್ಸಲ್ಲಿ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ. ಸೊ ಈ ಒಬಿಸಿಟಿ ನಮಗೆ ಕಾಸಿಟಿವ್ ಆದರೆ ಅದಕ್ಕೆ ಫಿಸಿಕಲ್ ಆ್ಯಕ್ಟಿವಿಟಿ ಪ್ರೊಟೆಕ್ಟಿವ್ ಆಗುತ್ತೆ. ಸೊ ದಿನಕ್ಕೆ ಅಟ್ಲೀಸ್ಟ್ 30 ನಿಮಿಷ ವಿಗರಸ್ ಆ್ಯಕ್ಟಿವಿಟಿ, ಸುಮ್ಮನೆ ಓಡ ಮಾತಾಡ್ಕೊಂಡು ವಾಕ್ ಮಾಡೋದಲ್ಲ, ವಿಗರಸ್ಸಾಗಿ ಸ್ವಲ್ಪ ಬ್ರಿಸ್ಕ್ ವಾಕ್ ಮಾಡೋದು, ಓಡೋದು, ಸೈಕಲ್ ಹೊಡೆಯೋದು, ಸ್ವಿಮ್ಮಿಂಗು, ಈ ಥರ ಆ್ಯಕ್ಟಿವಿಟೀಸು ಕ್ಯಾನ್ಸರ್ಗೆ ಪ್ರೊಟೆಕ್ಷನ್ ಕೊಡುತ್ತೆ. ಹಣ್ಣು ತರಕಾರಿಗಳು, ಸೊ ಹಣ್ಣು ತರಕಾರಿಗಳಲ್ಲಿ ಫೈಬರ್ಸು ತುಂಬ ಜಾಸ್ತಿ ಇರುತ್ತೆ ಮತ್ತು ವಿಟಮಿನ್ ಕಂಟೆಂಟ್ ಇರುತ್ತೆ. ಸೊ ಈ ಹಣ್ಣು ತರಕಾರಿಗಳನ್ನ ಜಾಸ್ತಿ ತಿನ್ನೋದ್ರಿಂದ ಏನಾಗುತ್ತೆ, ಲೆಟ್ರಿನ್ನು ಯೂಶಲಿ ದೊಡ್ಡ ಕರುಳಿಂದ ಫಾಸ್ಟಾಗಿ ಪಾಸ್ ಆಗೋಗ್ಬಿಡುತ್ತೆ. ಇದರಿಂದ ಈ ಕಾರ್ಸಿನೋಜನ್ಸು, ಕ್ಯಾನ್ಸರ್ ಉಂಟು ಮಾಡೋ ಅಂಥ ಹಾರ್ಮೋನ್ಸು, ಕೆಮಿಕಲ್ಸ್ ಎಲ್ಲ ಏನಿರುತ್ತೆ ಅದು ದೊಡ್ಡ ಕರುಳಿಗೆ ಜಾಸ್ತಿ ಡ್ಯಾಮೇಜ್ ಮಾಡಲ್ಲ. ಸೊ ಹಣ್ಣು ತರಕಾರಿಗಳನ್ನ ಜಾಸ್ತಿ ತಿನ್ನೋದ್ರಿಂದ ಈ ದೊಡ್ಡ ಕರುಳಿನ ರಿಸ್ಕ್ನ ನಾವು ಕಮ್ಮಿ ಮಾಡ್ಬೋದು. ಮತ್ತು ಹಣ್ಣು ತರಕಾರಿಗಳಲ್ಲಿ ಈ ಆ್ಯಂಟಿ ಆಕ್ಸಿಡೆಂಟ್ಸು, ಈ ಇನ್ಫ್ಲಮೇಷನ್ ಅಂತ ಏನು ಬಾಡಿಗೆ ಡ್ಯಾಮೇಜ್ ಆಗ್ತಾ ಇರುತ್ತೆ ಈ ಕ್ಯಾನ್ಸರ್ ಉಂಟು ಮಾಡೋ ಕೆಮಿಕಲ್ಸಿಂದ, ಅದಕ್ಕೆ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿರುತ್ತೆ. ಯೂಶಲಿ ನಾವು ಹಣ್ಣು ತರಕಾರಿಗಳಲ್ಲಿ ಸೀಬೆಹಣ್ಣು ಮತ್ತು ನೆಲ್ಲಿಕಾಯಿ, ಅನೇಕ ಹಣ್ಣು ತರಕಾರಿ ಸೊಪ್ಪುಗಳಲ್ಲಿ ತುಂಬ ಈ ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ವಿಟಮಿನ್ಸು ತುಂಬ ಇರುತ್ತೆ. ಸೊ ಇಂಥ ಹಣ್ಣು ತರಕಾರಿಗಳು ನಾವು ಏನು ಹೇಳ್ತೀವಿ, ದಿನಕ್ಕೆ 5 ಸತಿ ನಾವು ಹಣ್ಣು ತರಕಾರಿಗಳನ್ನ ತಿನ್ನಬೇಕು ಅಂತ ಹೇಳ್ತೀವಿ. ಯೂಶಲಿ ತರಕಾರಿ ಆದರೂ ಸ್ವಲ್ಪ ಊಟದಲ್ಲಿರುತ್ತೆ, ಬಟ್ ಹಣ್ಣುಗಳು ಜಾಸ್ತಿ ತಿನ್ನೋದೇ ಇಲ್ಲ. ಎಸ್ಪೆಷಲಿ ಮಕ್ಕಳು ಹಣ್ಣು ತಿನ್ನೋಕ್ಕೇ ಅವರು ನಮ್ಗೆ ಆಟ ಆಡಿಸ್ತಾರಲ್ವಾ. ಸೊ ಹಣ್ಣು ತರಕಾರಿಗಳನ್ನ ನಾವು ಸಣ್ಣ ವಯಸ್ಸಿಂದಾನೇ ಹಣ್ಣು ಒಳ್ಳೆಯದು ಅದು ತಿನ್ನಬೇಕು ಅಂತ ನಾವು ಪ್ರಮೋಟ್ ಮಾಡೋದು ಒಳ್ಳೆಯದಾಗುತ್ತೆ. ಮೀನು ಸೇವನೆ ಏನಿದೆ ಅದು ದೊಡ್ಡ ಕರುಳಿನ ಕ್ಯಾನ್ಸರ್ಗೆ ನಮಗೆ ಪ್ರೊಟೆಕ್ಷನ್ ಕೊಡುತ್ತೆ. ಮತ್ತು ಕೊನೆಯದಾಗಿ NSAIDs ಅಂತ, ಈ ಆಸ್ಪ್ರಿನ್ನು, ಕೆಲವು ಮೆಡಿಸಿನ್ಸು ನಮಗೆ ಡಯಾಬಿಟೀಸ್ಗೆ ಅಥವಾ ಸ್ಟ್ರೋಕ್ಗೆ ಎಲ್ಲ ಕೊಟ್ಟಿರ್ತಾರೆ, ಅಥವಾ ಮುಂದೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅಂದ್ಬಿಟ್ಟು ಆಸ್ಪ್ರಿನ್ ಕೊಡ್ತಾರಲ್ಲ, ಆಸ್ಪ್ರಿನ್ನು ಸಹ ದೊಡ್ಡ ಕರುಳಿನ ಕ್ಯಾನ್ಸರ್ ಬರ್ದಲ್ಲೇ ಇರೋ ಥರ ಪ್ರೊಟೆಕ್ಷನ್ ಕೊಡುತ್ತೆ. ಸೊ ಇಷ್ಟೆಲ್ಲ ವಿಷಯಗಳನ್ನ ತಿಳ್ಕೊಂಡಿದ್ದೀವಿ ನಾವು, ಕ್ಯಾನ್ಸರ್ ಉಂಟು ಮಾಡೋವಂಥ ಫ್ಯಾಕ್ಟರ್ಸ್ ಯಾವ್ಯಾವುದು, ಕ್ಯಾನ್ಸರ್ ಪ್ರೊಟೆಕ್ಷನ್ಗೆ ಏನೇನು ಫ್ಯಾಕ್ಟರ್ಸ್ ಇದೆ ಅಂತ. ಸೊ ನಿಮಗೆ ಈ ಥರ ಯಾವುದಾದ್ರು ರಿಸ್ಕ್ ಫ್ಯಾಕ್ಟರ್ಸ್ ಇದ್ದರೆ ನೀವು ಸ್ಕ್ರೀನಿಂಗ್ ಅಂತ ಕೆಲವು ಟೆಸ್ಟ್ಗಳನ್ನು ಮಾಡೋದ್ರಿಂದ ಕ್ಯಾನ್ಸರ್, ದೊಡ್ಡ ಕರುಳಿನ ಕ್ಯಾನ್ಸರು ಸಣ್ಣದಾಗಿ ಬೆಳೀತಾ ಇದ್ದರೆ ಅದನ್ನ ನಾವು ಪತ್ತೆ ಮಾಡ್ಬೋದು. ಸೊ ನಮ್ಮ ನೆಕ್ಸ್ಟ್ ಎಪಿಸೋಡಲ್ಲಿ ಈ ದೊಡ್ಡ ಕರುಳಿನ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಟೆಸ್ಟ್ ಏನೇನು ಮಾಡ್ಬೋದು ಅಂತ ಹೇಳ್ತೀನಿ.
ಸೊ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಸೊ ಬರೀ ವಿಡಿಯೋ ನೋಡೋದಷ್ಟೇ ಅಲ್ಲ, ಇದರಲ್ಲಿ ಹೇಳಿರೋ ಅಂಶಗಳನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ನೀವು ದೊಡ್ಡ ಕರುಳಿನ ಕ್ಯಾನ್ಸರ್ ಬರದೇ ಇರೋ ಥರ ಪ್ರಿವೆಂಟ್ ಸಹ ಮಾಡ್ಬೋದಾಗಿದೆ. ನಾನು ಡಾಕ್ಟರ್ ಅಪರ್ಣ ಶ್ರೀವತ್ಸ, ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು.